ಹಾಯ್ ಹಲೋ. ಪಾಠ ಯೋಜನೆ ಲೆಸನ್ ಪ್ಲಾನ್ ವಿಷಯ ಕನ್ನಡ ತರಗತಿ 9. ಪಾಠದ ಹೆಸರು ಗುಣಸಾಗರಿ ಪಂಡರಿಬಾಯಿ. ಅವಧಿ 4 ಅಥವಾ ನೀವು ಎಷ್ಟು ಅವಧಿ ಮುಗಿಸ್ತೀರೋ ಅಷ್ಟು ಅವಧಿಗೆ ನಾವು ಇಟ್ಕೊಳ್ಬೇಕು. ದಿನಾಂಕ ನಾವು ಇಲ್ಲಿಂದ ಇಲ್ಲಿವರೆಗೆ ಅಂತ ಇರುತ್ತೆ. ಸಾಮಾನ್ಯ ಉದ್ದೇಶಗಳು ಯಾವ ರೀತಿ ಇರುತ್ತದೆ, ಪೂರಕ ಪಾಠ ಓಕೆ ಯಾವ ರೀತಿ ಇರುತ್ತದೆ, ತರಗತಿಯಲ್ಲಿ ಮಕ್ಕಳಿಗೆ ಪಂಡರಿಬಾಯಿ ಅವರ ಜೀವನ ಸಾಧನೆ ಬಗ್ಗೆ ತಿಳಿಸುವುದು, ತರಗತಿಯಲ್ಲಿ ಮಕ್ಕಳಿಗೆ ವ್ಯಕ್ತಿ ಚಿತ್ರ ಸಾಹಿತ್ಯ ಬೆಳವಣಿಗೆ ಕೌಶಲವನ್ನು ತಿಳಿಸುವುದು, ಮೌಲ್ಯ ಕಷ್ಟಪಟ್ಟರೆ ಸುಖವಿದೆ ಎಂಬುದನ್ನು ಪಂಡರಿಬಾಯಿ ಅವರ ಜೀವನ ಕಥೆಗಳೊಂದಿಗೆ ಮಕ್ಕಳಿಗೆ ತಿಳಿಸುವುದು ಬಹಳ ಮುಖ್ಯವಾಗಿರುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಪರಿಕಲ್ಪನೆಯ ಚಿತ್ರಣ, ಪಂಡರಿಬಾಯಿ ಅವರ ಜೀವನದ ಸರಳತೆ, ವ್ಯಕ್ತಿತ್ವ ಮತ್ತು ಮೌಲ್ಯಗಳನ್ನು ತಿಳಿಸುವುದು. ಇನ್ನು ಪಂಡರಿಬಾಯಿ ನೋಡಿ, ಅವರ ಬಾಲ್ಯ ಜೀವನದ ಬಗ್ಗೆ ಪಂಡರಿಬಾಯಿ ಯಾವ ಥರ ಇರುತ್ತೆ ಅಂತ ಹೇಳಿ. ಇನ್ನು ಪಂಡರಿಬಾಯಿ ಅವರ ಸರಳ ಜೀವನ, ಶ್ರದ್ಧೆ, ಪಂಡರಿಬಾಯಿಯ ಸಿನಿಮಾ ಕ್ಷೇತ್ರದ ಪ್ರವೇಶ, ಪಂಡರಿಬಾಯಿಯ ವೃತ್ತಿ ಬದುಕು ಮತ್ತು ಪಂಡರಿಬಾಯಿಯವರ ವ್ಯಕ್ತಿತ್ವದ ಮೌಲ್ಯಗಳು ಯಾವ ರೀತಿ ಇರುತ್ತದೆ, ಈ ರೀತಿಯಾಗಿ ನಾವು ಮಕ್ಕಳಿಗೆ ಅವರ ಒಂದು ಭಾವಚಿತ್ರವನ್ನು ಮಧ್ಯದಲ್ಲಿಟ್ಟು ಈ ರೀತಿ ತೋರಿಸಿದ್ರೆ ಮಕ್ಕಳಿಗೆ ಬಹುಬೇಗನೆ ಅರ್ಥ ಆಗುತ್ತದೆ. ಈ ರೀತಿಯಾಗಿ ಒಂದು ನಾವು ಪಾಠ ಮಾಡಿದ್ರೆ ಚೆನ್ನಾಗಿರುತ್ತೆ. ಚಟುವಟಿಕೆಗಳು, ಪಂಡರಿಬಾಯಿ ಅವರ ಜೀವನ ಸಾಧನೆಯ ವಿಡಿಯೋ ವೀಕ್ಷಣೆ ಮತ್ತು ಚರ್ಚೆ, ನಿಮ್ಮ ಸುತ್ತಮುತ್ತ ನೀವು ನೋಡಿರುವ ಸರಳ ಜೀವನ ವ್ಯಕ್ತಿಗಳ ಕುರಿತು ಮಾತನಾಡಿರಿ. ನೋಡಿ, ಅನೇಕ ವ್ಯಕ್ತಿಗಳು ಇರ್ತಾರೆ, ವಿದ್ಯಾರ್ಥಿಗಳು ಅದನ್ನು ತಿಳ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಅವರಿಗೆ ಮಾತಾಡ್ಲಿಕ್ಕೆ ಕೊಟ್ರೆ ಬಹಳ ಸುಂದರವಾಗಿ ಮಾತಾಡ್ತಾರೆ. ಅವರು ಎಷ್ಟು ಹೋಗುವಾಗ ಬರುವಾಗ ರೋಡಲ್ಲಿ, ರಸ್ತೆಯಲ್ಲಿ, ಅಕ್ಕಪಕ್ಕ ಅಥವಾ ಅವ್ರು ಹೋಗಿರುವ ವಿಲೇಜ್ಗಳಲ್ಲಿ ಅವ್ರು ನೋಡ್ಕೊಂಡಿರ್ತಾರೆ. ಅವ್ರ ಬಗ್ಗೆ ಎಲ್ಲ ಕಥೆಗಳನ್ನೆಲ್ಲ ಕೇಳುವುದು, ಮಕ್ಕಳನ್ನು ಚರ್ಚೆ ಮಾಡುವುದು, ಬಹಳಷ್ಟು ಆಕ್ಟಿವಿಟೀಸ್ ಕೊಡಬಹುದು ಇದ್ರ ಮೂಲಕ ನಾವು. ಇನ್ನು ಕಲಿವಿನ ಫಲ, ತರಗತಿಯಲ್ಲಿ ಮಕ್ಕಳಿಗೆ ಪಂಡರಿಬಾಯಿ ಅವರ ಜೀವನ ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳುವರು, ಮಕ್ಕಳು ಪಂಡರಿಬಾಯಿ ಅವರ ವ್ಯಕ್ತಿತ್ವದ ಬಗ್ಗೆ ಅರ್ಥ ಮಾಡಿಕೊಳ್ಳುವರು. ನೋಡಿ ಯಾವ ರೀತಿ ಅರ್ಥ ಮಾಡಿಕೊಳ್ತಾರೆ, ಅವರ ಜೀವನ ಸಾಧನೆ ಹೇಗೆ. ಇನ್ನು ಮೌಲ್ಯಮಾಪನ, ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯುವುದು ಭಾರತದಲ್ಲಿ ಸರಳವಾಗಿ ಜೀವನ ನಡೆಸಿ ಸಾಧನೆ ಮಾಡಿರುವ ವ್ಯಕ್ತಿಯ ಪಟ್ಟಿ ಮಾಡಿರಿ. ಯಾರ್ಯಾರು ಭಾರತದಲ್ಲಿ ಸರಳ ಜೀವನವನ್ನು ಮಾಡಿರುವ ವ್ಯಕ್ತಿಗಳ ಪಟ್ಟಿ ಮಾಡಿ ಅನ್ನೋದು ನೋಡಿ. ಸಿಗ್ನೇಚರು ಮತ್ತು ಪ್ರಾಂಶುಪಾಲರು ಸಿಗ್ನೇಚರ್ ಇಲ್ಲಿರುತ್ತದೆ. ಬಹಳ ಅದ್ಭುತವಾಗಿ ನಾವು ಈ ರೀತಿಯಾಗಿ ಒಂದು ಮಾಡಿದ್ರೆ ಮಕ್ಕಳಿಗೆ ಬಹುಬೇಗನೆ ಅರ್ಥ ಆಗುತ್ತದೆ ಮತ್ತು ಪಾಠಕ್ಕೆ ಒಂದು ನೀವು ಅಂದ್ರೆ ಲೆಸನ್ ಪ್ಲಾನ್ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಐಡಿಯಾ ಕೂಡ ಗೊತ್ತಾಗುತ್ತದೆ ಅನ್ನೋದಕ್ಕೆ ನಾನು ಈ ಒಂದು ಮಾಡಿದ್ದೀನಿ. ಮಕ್ಕಳೇ ಹಾಗೂ ಮಕ್ಕಳಂತಲ್ಲ, ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಥ್ಯಾಂಕ್ ಯು. ಬೈ ಬೈ.